ರನ್ನಿಂಗ್ ರೇಸ್ ಓಡ್ತಾ ಇದ್ದೆ. 100 meters ಎಷ್ಟಿನಿಂದ 400 meters ಓಡ್ತಾ ಇದ್ದೆ. ಇವಾಗ 100 meters ರನ್ನಿಂಗ್ ರೇಸ್ ಯಾರು ಮೊದಲು ಯಾರು ಮೊದಲು ಅಂತ ಅವ್ರನ್ನ ಏನ್ ಕ್ರಮ ತೆಗೆದುಕೊಂಡಿದ್ದೀರಾ? ಬಿಜೆಪಿಯವರು JDS ಮಾತಾಡಿದ್ರೆ ಅವ್ರನ್ನ ಕೇಸ್ ಹಾಕಿ ಅಂತಿದ್ರು. ಹುಡುಕ್ರಿ, ಕೇಸ್ ಓದ್ತಿಲ್ಲ. ಈಗ ನಿಮ್ ಬೆಂಬಲಿಗರೆ ಯಾರು, ನಿಮ್ಮ ಬಂಡೆ ಅಂತ ನಿಂತೀರಿ, ನಿಮ್ಮ ಜೊತೆ ಜೊತೆ ನಿಂತೀರಿ ಅಂತ ಹೇಳಿದಂಥವ್ರು ಅವರೇ ಈಗ ಮುಖ್ಯಮಂತ್ರಿಗೆ ದಿನ ಮಾಧ್ಯಮದಲ್ಲಿ ಬರ್ತಾ ಇರ್ತಕ್ಕಂಥ ಸುದ್ದಿ. ನಾನು ಮುಖ್ಯಮಂತ್ರಿ ಎಲ್ಲರೂ ಪ್ರತಿಯೊಬ್ಬರನ್ನು ಕೂಡ ತಿಂಡಿ ಕಾಫಿ ಏನು ಫ್ರೀ, ಈ 5 ಫ್ರೀನಲ್ಲಿ ಇದು ಒಂದು ಫ್ರೀ, 5 ಫ್ರೀನಲ್ಲಿ 5 ಗ್ಯಾರಂಟಿ ಅನೌನ್ಸ್ ಮಾಡೋ ಫ್ರೀ, ಅದರಲ್ಲಿ ಇದು ಒಂದು ತಿಂಡಿ ಭಾಗ್ಯನೂ ಫ್ರೀ ಮಾಡ್ಕೊಂಡಿದ್ದಾರೆ ಎಲ್ಲ ಮಂತ್ರಿಗಳಿಗೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂದ್ರೆ ಮುಖ್ಯಮಂತ್ರಿನ ಇಳಿಸುವಂತ ಮೀಟಿಂಗ್ ಅದು. ರಾತ್ರಿ ಡಿನ್ನರ್ ಏನಾರ ಮಾಡಿದ್ರೆ ಅದು ಗ್ಯಾರಂಟಿ, ಏನೋ ಸ್ಕೆಚ್ ಹಾಕಿರ್ತಾರೆ, ಏನೋ ಸ್ಕೆಚ್ ಹಾಕಿರ್ತಾರೆ. ಈ ತರ ನಿಮ್ ಪಾರ್ಟಿಯಲ್ಲೇ ದೊಡ್ಡ ಒಡಕು ಬಂದಿದೆ. ಆ ಒಡಕನ್ನ ಸರಿ ಮಾಡ್ಕೊಂಡು ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದೆ. ಬಿಜೆಪಿ ಮತ್ತು JDS ಮೇಲೆ ಒಕ್ಕಲ ದೃಷ್ಟಿ ಬೀಳುವಂತ ಸರಿಯ ಬೀಳಿ, ನಮ್ದೇನು ಅದಕ್ಕೇನು ಭಯ ಬೀಳುವಂತ ಒಂದು ಸನ್ನಿವೇಶದಿಂದ ಅವಶ್ಯಕತೆ. ಯಾಕಂದ್ರೆ ಸರ್ಕಾರ ಎಷ್ಟು ದಿನ ಇರ್ತದೋ ಗೊತ್ತಿಲ್ಲ. ಅವ್ರ ಪಾರ್ಟಿ ಹೇಳೋ ರೀತಿ CM ಇನ್ನೇನು ಈ ಒಂದು 10-15 ದಿನದಲ್ಲಿ CM ಒಂದು ಬದಲಾವಣೆ ಆಗ್ಬೋದು ಅಂತ ಅವ್ರ ಪಾರ್ಟಿಯಲ್ಲೇ ದೊಡ್ಡ ರೂಮರ್ಸ್. ಹಾಗೆ ಯಾರ್ಯಾರು ಯಾವ್ಯಾವ ಬ್ಯಾಂಕು ಅನ್ನೋದು ಅವಾಗೆ ಲೆಕ್ಕ ಆಗ್ತಾ ಇದ್ದಾರೆ. MLAಗಳು ಯಾರ್ಯಾರು MLA ಎಷ್ಟು ಜನ ಸೇರ್ತಾರೆ ನಮ್ಮ ಜೊತೆ ಅಂತೇಳಿ ಲೆಕ್ಕ ಆಗ್ತಾ ಇರುವಂಥ ಪರಿಸ್ಥಿತಿ. ಇದು ಕರ್ನಾಟಕದ ವಾತಾವರಣ. ಜನ ಕೇಳ್ತಾ ಇದ್ದಾರೆ, ಅಲ್ಲಪ್ಪ ನಾನು ಹಳ್ಳಿಗಳಲ್ಲೂ ನನಗೆ ಹೋದಾಗ ಕೇಳುವ ಜನ 16 ತಿಂಗಳಾಯಿತು ನಾವೇನೋ ಕಾಂಗ್ರೆಸ್ ಬಂದರೆ ಏನೋ ನಮಗೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ಕೇಳ್ಕೊಂಡಿದ್ವಿ. ಏನೂ ಅಭಿವೃದ್ಧಿ ಮಾಡಲಿಲ್ಲ, ಸರ್ಕಾರ ತೊರಗೋಗಿ ಅಂತ ಜನ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿರೋದು ಉದ್ದೈವ ಅಂತ ಹೇಳ್ತಾರೆ. ಇನ್ನಾದರೂ ಸರ್ಕಾರ ಎಚ್ಚರಿಕೆ ಜಿಲ್ಲಾ ಎಲ್ಲ ಜಿಲ್ಲಾ ಮಂತ್ರಿಗಳು ಫ್ರೀ ಡಿನ್ನರ್ ಮೀಟಿಂಗು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲೇ ಇದ್ದಾರೆ ಎಲ್ಲ ಮಂತ್ರಿಗಳು. ಒಬ್ಬರು ಕೂಡ ಜಿಲ್ಲೆಗಳಿಗೆ ಹೋಗಿ ತಾಲೂಕು ಬೋರ್ಡ್ ಹೋಗಿ ಅಭಿವೃದ್ಧಿ ಮಾಡಿಲ್ಲ, ಒಂದು ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ ಯಾರು. ಕೆಲವು ಕಡೆ ಮಳೆ ಬಂದಿದೆ, ಇನ್ನು ಕೆಳಗೆ ಮಳೆ ಬಂದಿಲ್ಲ, ರಾಗಿ ಎಲ್ಲ ಒಣಗೋಗ್ತಾ ಇದೆ ಕೆಲವು ಕಡೆ. ಎಲ್ಲಾದರೂ ಹೋಗಿದ್ದೀರ ಮಂತ್ರಿಗಳು ನೀವು? ರಾಗಿ ಒಣಗೋಗಿರೋ ಕಡೆ ಹೋಗಿದ್ದೀರ? ಮಳೆ ಜಾಸ್ತಿ ಆಗಿರೋ ಕಡೆ ಹೋಗಿದ್ದೀರ? ಎಲ್ಲೂ ಹೋಗ್ತಾನೆ ಮಾಡೋದು ಬಿಡುಗಡೆ ಮಾಡ್ತಾ ಇಲ್ಲ. ಒಂಥರ ಇವತ್ತು ರಾಜ್ಯ ಒಂದು ಕ್ರಿಶಂಕು ಸ್ಥಿತಿಯಲ್ಲಿ ರಾಜ್ಯ ಇದೆ. ಅಧಿಕಾರಿಗಳೆಲ್ಲ ಮಲಗಿದ್ದಾರೆ, ಎಲ್ಲರೂ ಅಧಿಕಾರಿಗಳು ಮಲ್ಕೊಂಡಿದ್ದಾರೆ. ಅವ್ರಿಗೇನು ಕೆಲಸ ಇಲ್ಲ ಅಧಿಕಾರಿಗಳು. ಯಾರೇ ಶಾಸಕರು ಕೂಡ ನಮ್ಮ ಹತ್ರ ಹಣ ಇಲ್ಲ ಬರಬೇಡಿ ಅಂತ ಸರ್ವೇ ಸಾಮಾನ್ಯವಾದಂಥ ಮಾತನ್ನು ಎಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಒಂದು ರೀತಿ ಈ ಸರ್ಕಾರ ಸತ್ತೋಗಿದೆ, ಸರ್ಕಾರ ಸತ್ತೋಗಿದೆ, ಈ ಸರ್ಕಾರ ಸತ್ತೋಗಿದೆ. ಜನರ ಶಾಪ ಅಭಿಶಾಪ ಆಗಕ್ಕಿಂತ ಇನ್ನಾದರೂ ಎಚ್ಚರಗೊಂಡು ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡಿ ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.